ಸವರಸ ನಟನ ಅಕಾಡೆಮಿಯಲ್ಲಿ ಸುಮಾರು ವರ್ಷಗಳಿಂದ ಇದೆ. ಶುರುವಾದಾಗಿಂದನೂ ನಾನು ಹೋಗಿ ಕ್ಲಾಸ್ಗಳೆಲ್ಲ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಎಸ್ಪೆಷಲಿ ಮಕ್ಕಳಿಗೆ ನಾನು ಹೊರಗಡೆ ಕ್ಯಾಂಪ್ ಮಾಡ್ತಾ ಇರ್ತೀನಿ, ಇಲ್ಲಿ ರಾಮನಗರ ಮಾಗಡಿ ಈ ಕಡೆ ಎಲ್ಲ ಕರ್ಕೊಂಡು ಹೋಗಿ ಕ್ಯಾಂಪ್ ಮಾಡ್ತಾ ಇರ್ತೀನಿ. ಯಾಕೆ ಅಂದರೆ ಪೇರೆಂಟ್ಸ್ಗಳು ಕಳಿಸಲ್ಲ, ಭಯ ಪಡ್ತಾರೆ. ಬಟ್ ನವರಸ ನಟನ ಅಕಾಡೆಮಿಯವರು ಇಲ್ಲೇ ಕ್ಯಾಂಪನ್ನ ಆಯೋಜಿಸಿ ಮಕ್ಕಳಿಗೆ ಹಲ್ವಾರು ನೋಡಿದ್ರಲ್ಲ ಈಗ ನೀವೇ ಎಷ್ಟು ಚೆನ್ನಾಗಿ 18 ದಿನಗಳಲ್ಲಿ ಕ್ಯಾಂಪ್ನ ಮಾಡಿದ್ದಾರೆ, ಡ್ಯಾನ್ಸ್ ಎಲ್ಲ ಕಲ್ತಿದ್ದಾರೆ. ಈಗಿನ ಮಕ್ಕಳಿಗೆ ಮೊಬೈಲ್ ಬಿಟ್ಟರೆ ಡ್ಯಾನ್ಸ್ ಬರಲ್ಲ, ಮೊಬೈಲಲ್ಲೇ ಡ್ಯಾನ್ಸ್ ಕಲ್ತ್ಕೊಂಡ್ಬಿಡ್ತಾರೆ, ಅದನ್ನು ಹಂಗೆ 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 ಪ್ರಾಕ್ಟೀಸ್. ಸೊ ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಅಂತ ಇದರಲ್ಲಿ ನವರಸ ನಟನ ಅಕಾಡೆಮಿಯವರು ಇಲ್ಲಿ ಮಕ್ಕಳಿಗೆ ಪ್ರಾಕ್ಟಿಕಲಾಗಿ ಡ್ಯಾನ್ಸ್ ಎಲ್ಲ ಮಾಡಿಸಿದ್ದಾರೆ. ಎಲ್ಲಲ್ಲಿ ಕೂತ್ಕೊಂಡು ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಆಡ್ತಿದ್ದಾಳೆ, ನನ್ನ ಮಗ ನೋಡಿ ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ. ಸೊ ಸುಮಾರು ಜನ ಅಲ್ಲಿ ಕೂತ್ಕೊಂಡು ಫೋಟೋಸ್ ಎಲ್ಲ ತೆಗಿತಾ ಇದ್ದಾರೆ, ಯಾರು ನೋಡಿಲ್ಲ? ಈ ಮನೆಗೆ ಹೋಗಿ ಕೂತ್ಕೊಂಡು ತಾಳ್ಮೆಯಿಂದ ನೋಡೋದು ನೀವೆಲ್ಲರೂ. ಇಲ್ಲೆಲ್ಲರೂ ನನ್ನ ಮಕ್ಕಳು ನನ್ನ ಮಕ್ಕಳು ಫಸ್ಟು ವೀಡಿಯೋ ತೆಗೆದುಬಿಡ್ಬೇಕು, ಮನೆಗೆ ಹೋಗಿ ಕೂತ್ಕೊಂಡು ಆರಾಮಾಗಿ ಏಳು ಇನ್ನೊಂದು ಚೂರು ಹಿಂಗೆ ಮಾಡಬೇಕಾಯ್ತು, ಆ ನೆಕ್ಸ್ಟ್ ಕ್ಯಾಂಪ್ಗೆ ಹಾಕಾರೆ ಇನ್ನೂ ಚೆನ್ನಾಗಾಗುತ್ತೆ. ಸೊ ನವರಸ ನಟನ ಅಕಾಡೆಮಿಯರು ಕ್ಯಾಂಪಿನ ಪ್ರತಿ ಸಾರಿ ಮಾಡ್ತಿರ್ತಾರೆ, ಡೆಫಿನೆಟ್ಲಿ ವಿಭಿನ್ನವಾಗಿರುತ್ತೆ. ಮೈಮ್ ಎಲ್ಲ ನೋಡಿದ್ರೆ ನಿಜವಾಗ್ಲು ಮೈಮ್ ಅದ್ಭುತವಾಗಿತ್ತು. ನಮ್ಮ ವಾಲ್ಟರ್ ಡಿಸೋಜ ಸರ್ ತುಂಬ ಅದ್ಭುತವಾಗಿ ಮಾಡಿಸಿದ್ರು, ಒಂಥರ ರೋಮಾಂಚನ ಅನಿಸುತ್ತೆ. ಸರ್ ಥ್ಯಾಂಕ್ ಯು ಸರ್, ಸೂಪರ್ ಆಗಿತ್ತು. ಆ್ಯಕ್ಚುಲಿ ಭಾಳ ಅದ್ಭುತವಾದ ಕಾನ್ಸೆಪ್ಟು. ನೋಡಿ, ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ, ನಾನು ನಿಮ್ಗೆ ಹೇಳೋದು, ಹೊಟ್ಟೆಗೆ ತಿನ್ನೋ ಅನ್ನ ಇವತ್ತು ಅಲ್ಲೇ ಅಲ್ಲಿ ಕುತ್ಕೊಂಡಿದ್ದಾಗ ಅಲ್ಲೊಂದು ಶಬ್ದ ಬಂತು, ಸರ್ ಟೊಮೊಟೊ ಪ್ರೈಸ್ ಎಷ್ಟು ಗೊತ್ತಾ? ಎಷ್ಟಿರ್ಬೋದು? ಆ ಹೋದ ವಾರದಲ್ಲಿ ಇದೆಯಾ ನೀನು? ಇನ್ನು ಇವತ್ತು 120-140 ರೂಪಾಯಿ ಕೆ ಜಿ ಆಗಿಬಿಟ್ಟಿತ್ತೆ ಟೊಮೊಟೊ. ಇವತ್ತು ಆ ನಾಟಕದ ಬಗ್ಗೆ ನಾನು ಒಂಚೂರು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೊಟ್ಟೆಗೆ ತಿನ್ನೋ ಅನ್ನ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಇದನ್ನೆಲ್ಲ ಬೀದಿಯಲ್ಲಿಟ್ಟು ಮಾರಾಟ ಮಾಡ್ತಾರೆ. ಎಲ್ಲಿ? ಬೀದಿಯಲ್ಲಿ. ಕಾಲಿಗೆ ಹಾಕೊಳೋ ಚಪ್ಪಲಿ ಎಲ್ಲಿಡ್ತಿದ್ದಾರೆ? ಶೋರೂಮಲ್ಲಿ ಲೈಟ್ ಹಾಕಿಡ್ತಾರೆ, ಅದು ಕಾಲು ಕಕ್ಕ ತುಳ್ಕೊಂಡು ಓಡಾಡೋ ಚಪ್ಪಲಿ ರೀ. ಇವತ್ತು ನಮ್ಮ ಪ್ರಪಂಚ ಎಲ್ಲಿದೆ? ಹೊಟ್ಟೆಗೆ ತಿನ್ನೋ ಅನ್ನನೇ ಬೀದಿಯಲ್ಲಿಟ್ಟು ಮಾರಾಟ ಮಾಡ್ತೀವಿ, ಅದಕ್ಕೆ ವ್ಯಾಮೋಹ ಅಂದರೆ ಏನು ಪ್ರಾಮುಖ್ಯತೆ ಕೊಡ್ತಿಲ್ಲ ಹೆಚ್ಚಾಗಿ. ಈ ನಾಟಕದಲ್ಲಿ ಭಾಳ ಅದ್ಭುತವಾಗಿ ತೋರಿಸ್ತಾರೆ, ಅದೆಲ್ಲ ನೆನಪಾಗ್ತಿತ್ತು. ಆ್ಯಕ್ಚುಲಿ ಎಲ್ಲಿದ್ದೀವಿ ನಾವು? ನಮ್ಮ ಪ್ರಪಂಚ ಎಲ್ಲಿ ಹೋಗ್ತದೆ? ನಮ್ಮ ಜನಗಳು ಪ್ರಾಕ್ಟಿಕಲ್ ಜೀವನ ಮಾಡ್ತಿದ್ದಾರಾ, ಅಥವಾ ಸುಮ್ಮನೆ ಗುಂಪಲ್ಲಿ ಗೋವಿಂದ ಎಲ್ಲ ಥರ ಹೋಗ್ತಾ ಇದ್ದೀವ, ಕುದುರೆಗಳಿಗೆ ಹಿಂಗೆ ಕಟ್ತಾರಲ್ಲ ಹಾಗೆ ಹೋಗ್ತಾ ಇದ್ದೀವ? ನಮ್ಮ ಮಕ್ಕಳಿಗೆ ಅದು ಹೆಂಗೆ ಇಂಪ್ಯಾಕ್ಟ್ ಆಗ್ತಿದೆ, ಯಾವ ರೀತಿ ಇಂಪ್ಯಾಕ್ಟ್ ಆಗ್ತಿದೆ ನಮ್ಮ ಮಕ್ಕಳಿಗೆ? ಅವ್ರಿಗೆ ದೊಡ್ಡವ್ರಿಗೆ ಹಿರಿಯರಿಗೆ ಕಾಲು ಮುಗಿಯೋದು ಅಥವಾ ರೆಸ್ಪೆಕ್ಟ್ ಕೊಡೋದು ಮಾಡ್ತಿದ್ದೀವ, ಮಕ್ಕಳಿಗೆ ಮಾಡಿಸ್ತಾ ಇದ್ದೀವ? ಗೊತ್ತಿಲ್ಲ, ಕ್ವಶನ್ ಮಾರ್ಕ್. ಬಟ್ ನಾನು ಈಗ ನಮ್ಮ ನವರಸ ನಟನ ಅಕಾಡೆಮಿಯಲ್ಲಿ ಯಾಕೆ ಬರ್ತೀನಿ ಅಂದರೆ, ಇಲ್ಲಿ ಮುಖ್ಯವಾಗಿ ಕಲಿಸೋದೇ ಶಿಸ್ತುಗಳು, ಶಿಸ್ತು ಕಲಿಸ್ತಾರೆ, ಜೊತೆಗೆ ಅಭಿನಯದ ಜೊತೆಗೆ ಜೀವನದ ಕೌಶಲ್ಯಗಳನ್ನ ಕಲಿಸ್ಕೊಡ್ತಾರೆ. ಹೇಗೆ ಪ್ರಪಂಚದಲ್ಲಿ ಸೊಸೈಟಿಯಲ್ಲಿ ಹೇಗೆ ಬದುಕಬೇಕು, ಮಕ್ಕಳಾಗಿರ್ಬೋದು ಚಿಕ್ಕವರಾಗಿರ್ಬೋದು. ಇಲ್ಲಿ ನವರಸ ನಟನ ಅಕಾಡೆಮಿ ಡ್ಯಾನ್ಸ್ ನೋಡಿದ್ರೆ ಈಗ ಇವರೆಲ್ಲ ಸುಮಾರು ನೋಡಿ, ಅಲ್ಲಿ ಹಿಂದೆ ಕಡೆ ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದೆ ಡ್ಯಾನ್ಸು. ಬೇರೆ ಬೇರೆ ಕಡೆಯಿಂದೆಲ್ಲ ಬಂದಿದ್ದಾರೆ, ಕರ್ನಾಟಕದ ಮೂಲೆ ಮೂಲೆಗಳ ಕಡೆಯಿಂದ ಬಂದಿದ್ದಾರೆ, ಇಲ್ಲಿ ನವರಸ ನಟನ ಅಕಾಡೆಮಿಗೆ ಬಂದಿದ್ದಾರೆ. ಕಾರಣ ಇಷ್ಟೇ, ಆ್ಯಕ್ಟಿಂಗ್ ಕಲಿಬೇಕು ಅಂತ. ಬಟ್ ಸುಮಾರು ಜನ ಇಲ್ಲಿ ಆ್ಯಕ್ಟಿಂಗ್ ಕಲಿಯೋದ್ರ ಜೊತೆಗೆ ಜೀವನ ಕಲ್ತ್ಕೊಂಡು ಹೋಗ್ತಿದ್ದಾರೆ, ಹೊರಗಡೆ ಜೀವನನ ಕಲ್ತ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಜೋರಾದ ಚಪ್ಪಾಳೆ ಹೊಡಿಬೇಕು ಇವರಿಗೆ, ನವರಸ ನಟನ ಅಕಾಡೆಮಿಗೆ. ಇವತ್ತು ನಿಮ್ಮ ಕಣ್ಣೆದುರುಗಡೆ ನೋಡಿರ್ಬೋದು, ಸುಮಾರು ಆ್ಯಕ್ಟಿಂಗ್ ಕ್ಲಾಸ್ಗಳಿದ್ದಾವೆ, ಸುಮಾರು ಕ್ಯಾಂಪ್ಗಳು ಮಾಡ್ತಾರೆ. ಆದರೆ ಸ್ಟ್ರೆಂತ್ಗಳು ಎಷ್ಟಿರ್ತವೆ, ಎಷ್ಟು ಜನ ಇರ್ತಾರೆ ಸೇರ್ಕೊತಾರೆ ಅಲ್ಲಿ, ಮುಖ್ಯವಾಗಿ ಎಷ್ಟು ಜನ ಸೇರ್ತಾರೆ? ಅಮ್ಮ ಮಂದ್ರೆ 10-15, ಇಲ್ಲಿ ಸುಮಾರು 40 ಜನ ಮಕ್ಕಳಿದ್ದಾರೆ. ಇವತ್ತು ಕ್ವಾಲಿಟಿ, ಎಲ್ಲಿ ಕ್ವಾಲಿಟಿ ಇರ್ತದೋ ಡೆಫಿನೆಟ್ಲಿ ಅಲ್ಲಿ ನವರಸ ನಟನ ಅಕಾಡೆಮಿ ಪ್ರಾಮುಖ್ಯತೆ ಹೆಚ್ಚು ಕೊಡ್ತಾರೆ. ಆ್ಯಕ್ಟಿಂಗ್ ಜೊತೆಗೆ ನಾನು ಹೇಳ್ದಲ್ಲ ಕೌಶಲ್ಯ ಹೇಳ್ಕೊಡ್ತಾರೆ. ಸೊ ಇವತ್ತು ನಾನು ಸರ್ ಹೇಳ್ತಿದ್ರು, ಸರ್ ನೀವು ಒಂಚೂರು ಮಕ್ಕಳು ಡ್ರಾಮಾ ರೆಡಿ ಆಗ್ತವ್ರೆ, ನೀವೇನಾದ್ರು ಒಂದು ಸ್ವಲ್ಪ ಮಾಡಬೇಡಿ ಅಂತ ಹೇಳಿದ್ರು. ನನಗೆ ಇವಾಗ ಬೆಳಗ್ಗೆ ನಮ್ಮ ಸ್ನೇಹಿತ ಮನೆಗೆ ಬಂದಿದ್ದ, ಮನೆಗೆ ಬಂದು ಸ್ವಲ್ಪ ಸಿಸ್ಟಮಲ್ಲೇನೋ ರೆಡಿ ಮಾಡೋ ಟೈಮಲ್ಲಿ ನಂದು ಕಾಮಿಡಿ ಕಿಲಾಡಿಗಳು ಎಪಿಸೋಡ್ಗಳನ್ನ ನೋಡ್ತಾ ಇದ್ದೆ. ಇಷ್ಟು ಚೆನ್ನಾಗಿ ಮಾಡಿದ್ದೀವ ನಾವು, ನಿಜವಲ್ಲ ನಾವು ಮಾಡಿದ ಎಪಿಸೋಡ್ಗಳು ನಾವು ನೋಡಿಲ್ಲ ಇನ್ನು, ನಮಗೆ ಆಶ್ಚರ್ಯ ಆಗುತ್ತೆ. ನಾನೊಂದು ಪ್ರೆಗ್ನೆಂಟ್ ಲೇಡಿ ಮಾಡಿದ್ದೆ, ಸುಮಾರು ಜನ ಹೆಂಗಸರು ಹೇಳ್ತಾರೆ, ಸರ್ ನೀವೇನು ಚೆನ್ನಾಗಿ ಮಾಡ್ತೀರಾ ಸರ್ ಕಾಮಿಡಿ, ಅಯ್ಯೋ ಆ ಹೆಂಗಸರ ಥರ ಮಾಡಿದ್ರಿ ಆ ಪ್ರೆಗ್ನೆಂಟ್ ಲೇಡಿದು, ಎಷ್ಟು ಚೆನ್ನಾಗಿ ಮಾಡ್ತೀರಾ ಸರ್. ಹಾಂ ಹೌದಾ? ಆಮೇಲೆ ಕುತ್ಕೊಂಡು ಯೋಚನೆ ಮಾಡಿದೆ, ಹಾಂ ಕರೆಕ್ಟ್ ಅಲ್ವಾ ಅಂತ. ನಿಜವಾಗ್ಲು ಆ ಎಪಿಸೋಡ್ ಮಾಡ್ಬೇಕಾದ್ರೆ ಇವಾಗೂ ನೆನಪಿದೆ ನನಗೆ, ಹುಷಾರಿಲ್ಲ, ಹೈ ಫೀವರ್, ತುಂಬಾ ಜ್ವರ. ಅವತ್ತು ಶ್ರೀನಗರ ಕಿಟ್ಟಿಯವ್ರು ಬೇರೆ ಬಂದುಬಿಟ್ಟವ್ರು ನಮ್ಮ ಇದಕ್ಕೆ, ನೋಡೋಕ್ಕಾಗಿಲ್ಲ. ಬಟ್ ಲಾಸ್ಟ್ ಪರ್ಫಾರ್ಮೆನ್ಸ್ ನಂದು ಪ್ರೆಗ್ನೆಂಟ್ ಲೇಡಿ ಥರ, ಹಿಂಗೆ ಹೊಟ್ಟೆಲ್ಲ ನನ್ನ ಹೆಂಡ್ರು ನೆನೆಸ್ಕೊಂಡು ಆ್ಯಕ್ಚುಲಿ ಹೇಳಬೇಕಂದ್ರೆ, ಅವಳು ಎಷ್ಟು ಕಷ್ಟಪಟ್ಟಿಲ್ದು ನಿಜವಾಗ್ಲು. ತಾಯಿ ನಿಜವಾಗ್ಲು ಗ್ರೇಟು, ಹೆಂಗಸ್ರಲ್ಲ ನಿಜವಾಗ್ಲು ಸಲ್ಯೂಟ್ ನಿಮ್ಮೆಲ್ರಿಗೂ. ಆ ಪೇಯ್ನ್ ಇದೆಯಲ್ಲ ನಿಜವಲ್ಲ, ಆ ನೋವು ಇದೆಯಲ್ಲ, ಭಾಳ ಕಷ್ಟ. ಬಟ್ ಅದು ಅವತ್ತೇನೋ ಗೊತ್ತಿಲ್ಲ, ನನಗೆ ಹುಷಾರಿಲ್ಲ, ಆ ಕ್ಯಾರೆಕ್ಟ್ರ್ ಮಾಡಬೇಕು, ಡಿಟ್ಟೋ ಅದೇ ಫೀಲು. ಡ್ಯಾನ್ಸ್ ಬೇರೆ ಹಿಂಗೆ ಹೊಟ್ಟೆ ಹಿಡ್ಕೊಂಡು ಆ ಡ್ಯಾನ್ಸು,
ಈ ಸ್ಟೆಪ್ ಬೇರೆ ಮಾಡ್ತಾ ಇದ್ದೀನಿ. ಎದ್ದು ಬಿದ್ದು ನಗ್ತವ್ರು ಯಾರು, ರಕ್ಷಿತವರು, ಭಟ್ರು, ಜಗ್ಗಣ್ಣವರೆಲ್ಲ, ಏನೋ ಹಿಂಗಿತ್ತು ಪರ್ಫಾರ್. ಅಣ್ಣ ಹುಷಾರಿಲ್ಲ ಅಣ್ಣ, ಸಿಕ್ಕಾಪಟ್ಟೆ ಕಟ್ಟ ಕಷ್ಟ ಆಗ್ಬಿಟ್ಟೈತಣ, ನಿಂತ್ಕೊಳಕ್ಕಾಗ್ತಿಲ್ಲ, ಅದಕ್ಕೆ ಸ್ಟೆಪ್ ಹಾಕೊಂಡೆ ಬ್ಯಾಲೆನ್ಸ್ ಮಾಡಿದೆ ಕಾಣಣ್ಣ. ಅವ್ರು ಹೌದೇನೋ, ಹುಷಾರಿಲ್ವೇನೋ ಅಂದ. ಇಲ್ಲ ಅಣ್ಣ, ಇದೇ ಕಣೋ ನಿಜವಾದ ಕಲಾವಿದ, ಹುಷಾರಿಲ್ಲ ಅಂದರು ಹೊಟ್ಟೆ ಊಟ ಇಲ್ಲ ಅಂದರು ಇನ್ನೊಬ್ರು ನಗಿಸ್ಬೇಕು, ಅದೇ ಒಬ್ಬ ಹಾಸ್ಯನ ಕಲಾವಿದನ ಕರ್ತವ್ಯ, ಒಬ್ಬ ಕಲಾವಿದನ ಕರ್ತವ್ಯ. ಭಾಳನೇ ಖುಷಿ ಆಗುತ್ತೆ ಆ್ಯಕ್ಚುಲಿ. ಆ್ಯಂಡ್ ನಿಮ್ಮೆಲ್ರಿಗೂ ನಾನು ಹೇಳೋದು, ಇಲ್ಲಿರೋ ಪೇರೆಂಟ್ಸ್ಗಳೆಲ್ಲರೂ ಇದ್ದೀರಾ, ಎಜುಕೇಷನ್ ಜೊತೆಗೆ ಸ್ವಲ್ಪ ಕಲೆಗಳಲ್ಲಿ ಮಹತ್ವ ಕೊಡಬೇಕು ಮಕ್ಕಳಿಗೆ. ಈಗಲಿಂದನೇ ಕಲೆಯಲ್ಲಿ ಬಿಟ್ಬಿಡಿ, ಓದಿನ ಜೊತೆಗೆ ಕಲೆನೂ ಇರಬೇಕು. ಇವತ್ತು ನಾನು ಒಬ್ಬ ಲಾಯರು, ಸುಮಾರು ನಾನು ಬೆಳೆದಿತ್ತಲ್ಲ ಒಂದು ಸಂಸ್ಥೆಯಲ್ಲಿ, ಡಾನ್ ಬಾಸ್ಕೋ ಅಂತ ಒಂದು ಸಂಸ್ಥೆಯಲ್ಲಿ ಬೆಳೆದಿತ್ತು ನಾನು. ಅವರು ನನ್ನ ಕರ್ಕೊಂಡೋಗಿ ಸಾಕಿ ಬೆಳೆಸಿರೋದು, ಅವರು ಎಜುಕೇಷನ್ ಕೊಟ್ಟರು, ಜೊತೆಗೆ ನಾನು ಇವತ್ತು ಕಲೆಯಲ್ಲಿ ಗುರುತಿಸ್ಕೊಂಡಿರೋದು. ಇವ ಲಾಯರ್ ಅಂತ ಯಾರಿಗೂ ಗೊತ್ತಿಲ್ಲ, ಬಟ್ ಕಲೆಯಲ್ಲಿ ಇವತ್ತು ನಾನು ಮುಂದೆ ಇದ್ದೀನಿ. ಇವತ್ತು ಎಲ್ಲರೂ ಗುರುತಿಸೋದು ಕಲೆಯಿಂದನೇ. ಸೊ ಕಲೆನೂ ಇರಬೇಕು, ಓದು ಇರಬೇಕು, ಎರಡೂ ಇರಬೇಕು. ಬಟ್ ಈಗಿನ ಒಂದು ಜನ್ರೇಷನ್ಗೆ ಕಲೆ ಎಲ್ಲರನ್ನು ಅಟ್ರ್ಯಾಕ್ಟ್ ಮಾಡುತ್ತೆ ಆ್ಯಕ್ಚುಲಿ. ಕಲೆ ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡುತ್ತೆ. ಓದು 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 ಇತ್ತು ಓದು, ಈಗ ಓದ್ದವನಿಗೆ ಅಲ್ಲಿ ಆಕ್ಸಿಡೆಂಟ್ ಆಯ್ತುಕೊಂಡು ಸಿಕ್ಕಾಪಟ್ಟೆ ನೋವುತ್ತಿದೆ, ಓದಿದ್ರೆ ಏನು ನೋವು ಗೊತ್ತಾಗುತ್ತೆ? ಫೀಲ್ ಮಾಡಬೇಕು ತಾನೆ ನೋವಿಗೆ, ಆ ನೋವು ಫೀಲ್ ಆದ್ರೇ ಗೊತ್ತಾಗೋದು, ಓದೋದ್ರಿಂದ ಏನೋ ಗೊತ್ತಾಗಲ್ಲ. ಸೊ ಓದಿ ಇರಬೇಕು, ಜೊತೆಗೆ ಕಲೆನೂ ಇರಬೇಕು. ಆ ಕಲೆ ಇದ್ದಷ್ಟು ಮನೆಯಲ್ಲಿ ಸಂಸ್ಕೃತಿ ಬೆಳೆಯುತ್ತೆ, ಆಚಾರ ವಿಚಾರಗಳು ಬೆಳೆಯುತ್ತೆ, ತಂದೆ ತಾಯಿಗಳಿಗೆ ಗೌರವವನ್ನು ಕೊಡೋದು ಬೆಳೆಯುತ್ತೆ ಕಲೆ ಇದ್ದರೆ. ಯಾಕಂದರೆ ಆ ವಾತಾವರಣಗಳಲ್ಲಿ ನಾವು ಬೆಳೆದಿರ್ತೀವಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಕಲೆ ಅಂದರೆ ಭಾಳ ಇಷ್ಟ. ಒಂದು ನಾನು ಹಾಸ್ಟೆಲ್ ಇರಬೇಕಾದ್ರೆ ಯಾವಾಗಲೂ ಒಂದು ಮಿಮಿಕ್ರಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಮಿಮಿಕ್ರಿ ಅಂದರೆ ಸುಮ್ಮನೆ ಕೌನ್ ಏನು ಬೈ ಮಾಡಕ್ಕ ಏನು ಗೊತ್ತೇಳಿ ಮತ್ತೆ ಕಲೆ ಕರ್ಕೋದು ಐ ರೀ ಪೆಟ್ಟಿಗೆ ಎಕ್ಸ್ಪ್ಲೇನ್ ಯಾಕೆ ಟೀಚಿಂಗ್. ಇದು ಜಗ್ಗೇಶ್ ಅವರು ಅವಾಗೆಲ್ಲ ಮಾತಾಡ್ತಿದ್ದೆ, ಈ ಥರ ಪ್ರಾಕ್ಟೀಸ್ ಮಾಡ್ತಿದ್ದೆ. ಆಮೇಲೆ ಹಾಂ ಡಿಪ್ಟೆಲ್ಲ ನೋಡ್ತಾ ಇದ್ರೆ ಭಾಳ ಖುಷಿ ಆಗ್ತಾ ಇದೆಯಾ ಹೀಗೆ. ಆಮೇಲೆ ಸರಿ ಮಜ್ಜೆ ಇದ್ದಲ್ಲ ಮನ್ನ ಕುರ್ಗಿ ಕುರ್ಗಿ ಸತ್ತಕಡೆ ಎದ್ದಳ ಮೇಲೆ ಇಪ್ಪತ್ತು, ಇದೆಲ್ಲ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಇನ್ನು ಏನು ಮಾಡೋದು, ಸೊ ಈ ಥರ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಿದ್ದೆ. ಈ ಪ್ರಾಕ್ಟೀಸ್ಗಳು ಮಾಡ್ತಾ ಮಾಡ್ತಾ ಅಲ್ಲ ನೋಡಿ ಅವನು ಎಷ್ಟು ಏನಾಗ್ತಾರೆ, ಅವನಿಗೂ ಕ್ಲಾಪ್ ಹೊಡಿಬೇಕು ಅನಿಸೈತೆ ಹಿಂಗೆ ನೋಡಿ. ಸೊ ಈ ಥರ ಮಿಮಿಕ್ರಿಗಳು, ಯಾಕಂದರೆ ನಾನು ಬೆಳೆದಿತ್ತು ಈ ಹಾಸ್ಟೆಲ್ ವಾತಾವರಣದ ಮಕ್ಕಳಿದ್ರಲ್ವಾ, ಆ ಮಕ್ಕಳಿಗೆ ಏನಾದರೂ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತೇಳಿ ಮಿಮಿಕ್ರಿ ಪ್ರಾಕ್ಟೀಸ್ ಮಾಡ್ತಿದ್ದೆ. ಸೊ ಹೋಗ್ತಾ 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 ಮಕ್ಕಳ ಜೊತೆ ಬೆರಿಬೇಕಾದ್ರೆ ಒಂದು ಆಶ್ಚರ್ಯ ಅನಿಸ್ತು ನನಗೆ, ಏನಂದರೆ ಮಿಮಿಕ್ರಿ ಮಾಡಬೇಕು ದೇವ್ಗಳ ಥರ ಕತೆ ಹೇಳಬೇಕು ಅಂತ.